ಪುಟ್ಟಣಿಗಳೇ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಕಾಡಿನಲ್ಲಿರುವ ಪಕ್ಷಿ ಪ್ರಾಣಿಗಳ ಬಗ್ಗೆನೇ ಕಥೆ ಹೇಳ್ತಾ ಇದ್ದೀನಿ, ಕೇಳಿ ಆನಂದ ಪಡಿ. ಒಂದು ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿ ಪಕ್ಷಿಗಳನ್ನು ಕೂಡ ಒಗ್ಗಟ್ಟಿನಿಂದ ವಾಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಎರಡು ಪಕ್ಷಿಗಳು ತುಂಬ ಆತ್ಮೀಯತೆಯಿಂದ ಆನಂದ ಪಡ್ತಾ ಇದ್ದಾವೆ. ಆ ಎರಡು ಪಕ್ಷಿನಲ್ಲಿ ಒಂದು ಪಕ್ಷಿ ಆಕಾಶ ಮಾರ್ಗವಾಗಿ ಹಾರ್ಕೊಂಡು ಹೋಗ್ತಾ ಇದೆ ಭಾಳ ಖುಷಿಯಿಂದ. ಆಕಾಶ ಮಾರ್ಗದಲ್ಲೆಲ್ಲ ಹಾರಾಡಿ ಸಾಕಾಗಿ ಎಲ್ಲೋ ಒಂದು ತವ ಕಾಡಿಗೆ ಇಳಿಯುತ್ತೆ. ಕಾಡಿಗೆ ಇಳಿಬೇಕಾದ್ರೆ ಒಂದು ಮರದ ಮೇಲೆ ಒಂದು ಕೂತ್ಕೊಳ್ಳುತ್ತೆ. ಆ ಮರದ ಮೇಲೆ ಅಂತೂ ನೋಡುತ್ತೆ ಬಗೆ ಬಗೆಯ ಬಣ್ಣದ ಹೂಗಳು, ಭಾಳ ಫ್ರೆಶ್ ಆಗಿರೋಂಥ ಹೂಗಳು. ಆ ಹೂಗಳನ್ನ ನೋಡ್ತಾ ಇದ್ದಾಗಲೇ ಪಕ್ಷಿಗೆ ಭಾಳ ಆಶ್ಚರ್ಯವಾಗುತ್ತೆ. ಅರೆ, ಒಂದು ಮಳೆ ಇಲ್ಲ, ಒಂದು ಗಾಳಿ ಇಲ್ಲ, ಒಂದು ತಂಪಾದ ವಾತಾವರಣವೂ ಇಲ್ಲ, ಆದರೂ ಕೂಡ ಹೂವುಗಳು ಇಷ್ಟು ಫ್ರೆಶ್ ಆಗಿದೆಯಲ್ಲ, ಇಷ್ಟು ಘಮಘಮ ಅಂತ ಇದೆಯವಲ್ಲ, ಯಾವ ಥರ ಅಂದ್ಬಿಟ್ಟೇಳಿ ಪುನಃ ಕೊಂಬೆಯಿಂದ ಹೂವಿನ ಹತ್ರಕ್ಕೆ ಹಾರ್ಕೊಂಡು ಹೋಗಿ ನೋಡ್ತಾ ಇದೆ. ಆಗ ಇದ್ದಕ್ಕಿದ್ದಂತೆ ಆ ಹೂವಿನಿಂದ ಒಂದು ತೊಟ್ಟು ರಸ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದದೇ ಭೂಮಿ ಮೇಲೆ ಸ್ಪ್ರೆಡ್ಡಾಗಿ ಬಣ್ಣದ ಆಕಾರ ಆಗೋಗುತ್ತೆ. ಆಗ ಪಕ್ಷಿಗೆ ಅನಿಸುತ್ತೆ, ಅರೆ, ಒಂದು ತೊಟ್ಟು ಲಿಕ್ವಿಡ್ ಇದರಿಂದ ಕೆಳಗೆ ಬಿದ್ದ ತಕ್ಷಣ ಬಣ್ಣ ಅಷ್ಟಾಗಲಾಗೋಯ್ತಲ್ಲ, ವಾಹ್ ಸೂಪರ್ ಹೂವು ಇದು ಅಂದ್ಬಿಟ್ಟೇಳಿ ಕೆಳಗಡೆಗೆ ಬಿದ್ದಿತ್ತಲ್ಲ ಆ ಡ್ರಾಪು, ಅಲ್ಲಿಗೆ ಹೋಗಿ ನೋಡ್ತಾ ಇರ್ತದೆ. ಸರಿ, ನೋಡ್ತಾ ಇದ್ದಾಗಲೇ ಅದಕ್ಕೊಂದು ಆಲೋಚನೆಗಳು ಬರ್ತವೆ. ಈ ಬಣ್ಣದ ಹೂವು ಕಿತ್ಕೊಂಡು ನನ್ನ ಗೂಡಿಗೆಲ್ಲ ಬಣ್ಣ ಹೊಡ್ಕೊಬೋದಲ್ಲ, ನನ್ನ ಗೂಡು ತುಂಬ ಸುಂದರವಾಗಿರ್ತದಲ್ವ ಅಂತ ಹೇಳಿ ಪುನಃ ಹಾರ್ಕೊಂಡು ಹೋಯ್ತೆ. ಅದರ ಕೊಕ್ಕರ ಸಹಾಯದಿಂದ ಒಂದು 4 ಥರದ ಹೂಗಳನ್ನ ಕತ್ತರಿಸ್ಕೊಂಡು ತಾನು ಗೂಡು ಕಟ್ಟಿತ್ತಲ್ಲ ಆ ಗೂಡಿಗೆ ಹಾರ್ಕೊಂಡು ಹೋಗ್ತಾ ಇದೆ. ಹೋಗ್ಬೇಕಾದ್ರೆ ಭಾಳ ಜೋರಾಗಿ ಗಾಳಿ ಬೀಸ್ತಾ ಇದೆ. ಪಕ್ಷಿ ಹಾರಕ್ಕೆ ಆಯ್ತಾ ಇಲ್ಲ, ಸ್ಪೀಡಾಗಿ ಬೀಸ್ತಾ ಇದೆ ಬಿರುಗಾಳಿ ಸೇರ್ಕೊಂಡು ಒದ್ದಾಡ್ತಾ ಇದೆ ಪಕ್ಷಿ. ಅಂತೂ ಇಂತೂ ಕಷ್ಟ ಸುಖ ಹಾರ್ಕೊಂಡು ಗೂಡಿಗೆ ಹೋಗಬೇಕು. ಇನ್ನೇನೋ ಆ ರಂಬೆ ಒಂದು ಒಡೆದು ಬಿಟ್ಟು ಹೂವು ಕೆಳಗಡೆ ಬಿದ್ದೋಗ್ಬಿಡ್ತದೆ. ಇಲ್ಲಿ ಆ ಮರದಡಿನಲ್ಲಿ ಸಿಂಹರಾಜ ಮತ್ತು ಸಿಂಹರಾಜನಿಗೆ ಕಾವಲಾಗಿ ಒಂದು ನರಿ ಕೂತಿದೆ. ಸಿಂಹ ಮಲಗಿದೆ, ನರಿ ಕೂತಿದೆ. ಆ ಹೂವು ಕೆಳಗಡೆ ಬೀಳ್ತಾ ಇದ್ದಾಗಲೇ ಸಿಂಹದ ಮುಖ ಮೈ ಮೇಲೆಲ್ಲ ಬಣ್ಣ ಆಗೋಯ್ತು. ಆಗ ನರಿ ಅಣ್ಣ, ಏ ಪಕ್ಷಿ, ಏನು ಮಾಡಿದೆ ನೀನು? ಸಿಂಹರಾಜ ಮಲಗಿರ್ಬೇಕಾದ್ರೆ ನೀನು ಸಿಂಹದಕ್ಕೆ ಬಣ್ಣ ಹಾಕ್ಬಿಟ್ಟೆಲ್ಲ, ಸರಿನಾ ಇದು? ಅದು ಎದ್ದೊಳದ ಮೇಲೆ ನೀನೇ ಮಾಡಿಕೊಡ್ತಾ, ನಿನಗೆ ಹುಡುಗಲ್ಲ ಖಂಡಿತ ಇಲ್ಲ, ಯಾಕೆ ಹಿಂಗೆ ಮಾಡಿದೆ ನೀನು ಹಾಂ ಅಂತ ರೇಗಾಡುತ್ತೆ. ನರಿಯಣ್ಣ ನಾನು ಬೇಕು ಅಂತ ಮಾಡಲಿಲ್ಲ, ಹೂವು ಕಚ್ಕೊಂಡು ಹೋಗ್ತಾ ಇದ್ದೆ, ಗಾಳಿ ಬಡ್ತಕ್ಕೆ ಕಡ್ಡಿ ಒಂದು ಹೂವು ಮ್ಯಾಕೆ ಬಿತ್ತು, ಹೂವು ಕೆಳಗಡೆ ಬಿದ್ದೋಯ್ತು, ಹೆಂಗೋ ಸ್ವಲ್ಪ ಮ್ಯಾನೇಜ್ ಮಾಡು ನರಿಯಣ್ಣ ಅಂತ ನರಿಗೆ ಹೇಳುತ್ತೆ. ಆಗಲ್ಲ, ಸಿಂಹರಾಜ ಈ ಕಾಡಿನ ಸಿಂಹ ಅಂದರೆ ಸಾಮಾನ್ಯನ, ನಾನು ಮ್ಯಾನೇಜ್ ಮಾಡೋಕ್ಕಾಗಲ್ಲಪ್ಪ, ಅದು ಮಲಗಿದೆ, ಈಗ ಎದ್ದಾದ ಮೇಲೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನಾನಂತೂ ಅದನ್ನು ಮ್ಯಾನೇಜ್ ಮಾಡೋದೇ ಇಲ್ಲ ಅಂತ ಅನ್ನುತ್ತೆ. ಆಗ ಇವೆಲ್ಲ ಪಕ್ಷಿ ಪ್ರಾಣಿಗಳೆಲ್ಲ ಆಟ ಆಡ್ತಾ ಇದ್ವಲ್ಲ, ಆನೆಗಳು ಕುದುರೆಗಳು ಎಲ್ಲ, ಅಲ್ಲಿಗೆ ಪಕ್ಷಿ ಅಯ್ಯೋ ಏನಾದರೂ ಹೋಗಪ್ಪ ಅಂದ್ಬಿಟ್ಟು ಹಾರ್ಕೊಂಡು ತಾವು ಪ್ರಾಣಿಗಳ ಜೊತೆ ಕುಣಿದಾಡ್ತಾ ಇದ್ವಲ್ಲ ಅಲ್ಲಿಗೆ ಹೋಗಿ ಸೇರಿಕೊಳ್ಳುತ್ತೆ. ಆವಾಗ ಈ ಸಿಂಹ ಎದ್ದು ನೀರು ಕುಡಿಯೋಕೆ ಹೋಗ್ತಿದೆ ಕೆರೆಗೆ. ಆ ಕೆರೆಗೆ ನೀರು ಕುಡಿಯೋಕೆ ಹೋದಾಗ ಅದರ ಬಿಂಬದಲ್ಲಿ ಕಾಣುತ್ತೆ, ಮೈ ಮೇಲೆಲ್ಲ ಬಣ್ಣ ಇರೋದು ನೀರಿನ ಒಂದು ಬಿಂಬದಲ್ಲಿ ಕಾಣುತ್ತೆ. ಆವಾಗ ನರಿ ಕೂತಿತ್ತಲ್ಲ
ಅದಕ್ಕೆ ಬರ್ತದೆ. ನೊರಿಯೋಣ, ನನ್ನ ಮೈ ಮೇಲೆ ಯಾರು ಬಣ್ಣ ಚೆಲ್ಲಿರೋದು? ನಾನು ಈ ಕಾಡಿನ ಸಿಂಹ. ನನ್ನ ಮೈ ಮೇಲೆ ಬಣ್ಣ ಹಾಕೋಕ್ಕೆ ಶಕ್ತಿ ಬಂದ್ಬಿಡ್ತಾ? ಯಾರು ಹಿಂಗೆ ಮಾಡಿದವರು ಅಂತ ಗರ್ಜಿಸುತ್ತೆ. ಆಗ ನರಿ ಹೇಳುತ್ತೆ, ಸಿಂಹರಾಜಣ್ಣ, ನಮ್ಮ ಅಲ್ಲ ಇದನ್ನು ಹಾಕೋದು. ಒಂದು ಟಿಂಕು ಅನ್ನೋ ಪಕ್ಷಿ ಹಾರ್ಕೊಂಡು ಮೇಲ್ಗಡೆ ಬಂತು. ಅದು ಗೂಡಿಗೆ ಹೋಗ್ತಾಯಿತ್ತು ಕೊಚ್ಕೊಂಡು, ರಂಬೆ ಹೊಡೆದು ಬಿಡ್ತು, ಹೂವು ಕೆಳಗಡೆ ಬಿತ್ತು. ಅದು ಹೂವು ಬಿದ್ದಿಟ್ಟಿಗೆ ನಿನ್ನ ಮೈಯೆಲ್ಲ ಬಣ್ಣ ಆಗೋಯ್ತು. ನಾನು ಹೇಳಿದೆ, ಯಾಕೆ ಹಿಂಗೆ ಮಾಡಿದೆ ನಮ್ಮ ಸಿಂಹರಾಜನ ಅಂತ ಕೇಳಿದೆ. ಕೈ ತಪ್ಪಿ ಬಿದ್ದೋಯ್ತಪ್ಪ ಅಂದ್ಬಿಟ್ಟು ಹೇಳ್ಬಿಟ್ಟಮ್ಮ, ಅದು ಹಾರ್ಕೊಂಟಾಯ್ತು ಅಂತ ನರಿ ಹೇಳುತ್ತೆ. ಇತ್ಲಾಗ ಏನು ಮಾಡ್ತದೆ, ಇದಿಷ್ಟು ನಿಲ್ತು. ಇತ್ಲಾಗ ಏನು ಮಾಡ್ತದೆ, ಈ ಪಕ್ಷಿ ಹೂವು ನೋಡಿತಲ್ಲ, ಹೂವು ನೋಡಿತು, ಹಿಂಗೆಲ್ಲ ನಡೀತು. ಹೂವು ಬಣ್ಣದ ಹೂವು ಇದೆ, ಅದರಿಂದ ಬಣ್ಣ ಬರ್ತದೆ ಅಂತೆಲ್ಲ ಹೇಳ್ತಾ ಇದೆ, ಉಳಿಕೆ ಪ್ರಾಣಿಗಳಿಗೆ ಹೇಳ್ತಾ ಇದೆ. ಈ ಕಡೆ ಒಂದು ಕೋತಿ ಏನು ಮಾಡೋದೆ, ಮರ್ದಿನ ಮಾರ್ಕ ಹಾರ್ಕೊಂಡು ಬಂದು ಈ ಪ್ರಾಣಿ ಪಕ್ಷಿಗಳು ಎಲ್ಲಿ ಆಟ ಆಡ್ತಿದ್ವೋ ಆ ಜಾಗಕ್ಕೆ ಬಂದು ಬಂದು ಇಳಿತದೆ. ಈ ಕೋತಿ ನೋಡ್ಬಿಟ್ಟು ಎಲ್ಲ ಪ್ರಾಣಿ ಪಕ್ಷಿಗಳು ಭಾಳ ನಗಿನಾಡ್ತಾ ಇದ್ದಾವೆ. ಕೋತಿ ಅಣ್ಣ, ಏನಾಯ್ತಾ ನಿನ್ನ ಮೈಗೆ? ಯಾಕೋ ಬಣ್ಣಗಳೆಲ್ಲ ಹಚ್ಕೊಂಡಿದೀಯಾ? ಯಾರೋ ನಿನ್ಗೆ ಹಚ್ಚಿದ್ದು? ಹಂಗೆ ಅಂದ್ಬಿಟ್ಟೆಲ್ಲ ರೇಗಾಡಿಸ್ತಾ ಇದ್ದಾವೆ. ಅದಕ್ಕೆ ಆ ಕೋತಿ ಹೇಳುತ್ತೆ, ನೋಡಪ್ಪ ಪ್ರಾಣಿಗಳೇ, ಪಕ್ಷಿಗಳೇ, ನಾನು ಯಾವುದೋ ಒಂದು ಗ್ರಾಮಕ್ಕೆ ಹೋಗಿದೆ. ಅಲ್ಲಿ ಮನುಷ್ಯರು ಹೋಳಿ ಹಬ್ಬ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಮನುಷ್ಯರು ಎಷ್ಟು ಜಾಲಾಗಿದ್ದಾರೆ ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಫುಲ್ ಜಾಲಾಗಿದ್ದಾರೆ. ಆ ಜಾಲಿಯಲ್ಲಿ ನನ್ನ ಮೈಗೂ ಕೂಡ ಬಣ್ಣ ಮೆತ್ಬಿಟ್ರು ಅಂತ ಹೇಳಿ ನಾವು ಹೋಳಿ ಹಬ್ಬ ಮಾಡೋಣವೆ ಅಂತ ಆ ಕೋತಿ ಉಳಿಕೆ ಪ್ರಾಣಿ ಪಕ್ಷಿಗಳಿಗೆ ಹೇಳುತ್ತೆ. ಆವಾಗ ಆನೆ ಇದ್ದೇನತ್ತೆ, ಹಬ್ಬನೇನೋ ಮಾಡೋದು ಸರಿ, ಬಣ್ಣ ತರೋರು ಯಾರು? ಬಣ್ಣಕ್ಕೆ ದುಡ್ಡು ಕೊಡೋರು ಯಾರು? ತಮಾಷೆ ಮಾತಾಡ್ತೀಯ ನೀನು ಕೋತಿ ಅಂತ ರೇಗಿಸುತ್ತೆ. ಆವಾಗ ಈ ಪಕ್ಷಿ ಬಣ್ಣ ನೋಡಿತಲ್ಲ, ಆನೆ ಅಣ್ಣ, ಬಣ್ಣಕ್ಕೆ ದುಡ್ಡು ತರೋದು ಬೇಕಾಗಿಲ್ಲ. ಒಂದು ಮರ ಇದೆ, ಆ ಮರದಲ್ಲಿ ಬಣ್ಣದ ಹೂಗಳಿದ್ದಾವೆ. ಆ ಬಣ್ಣದ ಹೂಗಳಲ್ಲಿ ಹಿಂಗೆ ಹೊಡೆದ್ರೆ ಬಣ್ಣಗಳೆಲ್ಲ ಮೈಗಾಯ್ತವೆ. ಬನ್ನಿ ತೋರಿಸ್ಕೊಡ್ತೀನಿ ಅಂದ್ಬಿಟ್ಟು ಆ ಪಕ್ಷಿ ಕರ್ಕೊಂಡು ಆ ಬಣ್ಣದ ಹೂವು ಐತಲ್ಲ ಅಲ್ಲಿಗೆ ಹೋಗುತ್ತೆ. ಈ ಕೋತಿರಾಯ ಕೋತಿ ಬುದ್ಧಿ ಬಿಡೋದಿಲ್ಲ. ಈ ಕೋತಿರಾಯ ಮರ ತೋರಿಸ್ತಾ ಚಂಗನ ಮೇಲೆ ಕಾರ್ಬಿಟ್ಟು ಬಣ್ಣದ ಹೂಗಳೆಲ್ಲ ಕಿತ್ತು ಕೆಳಗಡೆ ತಂದು ಕಲೆಕ್ಟ್ ಮಾಡಿ ಕೊಡ್ತಾ ಇದೆ. ಕೋತಿ ಬುದ್ಧಿ ನೋಡಿ, ಒಳ್ಳೆ ಬುದ್ಧಿ. ಈ ಪಕ್ಷಿಗಳು ಅಷ್ಟೇ ಹಾರ್ಕೊಂಡೋಗಿ ತನ್ನ ಕೊಕ್ಕಿನಿಂದ ಹೂಗಳನ್ನೆಲ್ಲ ಕಿತ್ಕೊ ಬಂದು ಒಂದು ಗುಡ್ಡೆ ಆಗ್ತಾ ಇದೆ. ಹಾಗೆಲ್ಲ ಒಂದು ಲಂಸಮ್ ಎಲ್ಲ ಮಸ್ತಾಗಾಯಿತು. ಆವಾಗ ಈಗ ಬಣ್ಣದ ಆಟ ಆಡೋಣವೆ, ಹೂಗಳೆಲ್ಲ ಕಿತ್ತು ಅಂದ್ಬಿಟ್ಟು ಹೇಳಿ ಮಾತನಾಡ್ಕೊಂಡು ಎಲ್ಲ ಹೂವು ಬಡ್ದು ಮೈ ಕೈಗೆಲ್ಲಕ್ಕೂ ಬಣ್ಣ ಬೆತ್ಕೋತಾ ಇದ್ದಾವೆ. ಅಂತೂ ಇಂತೂ ಆ ಜಾಲಾಗಿ ಬಣ್ಣ ಹೋಳಿ ಹಬ್ಬ ಮಾಡ್ತಾ ಇದ್ದಾವೆ. ಈ ಕಡೆ ಸಿಂಹ ಮತ್ತು ನರಿ ಎರಡು ಗರ್ಜಿಸ್ಕೊಂಡು ನನ್ನ ಮೇಲೆ ಬಣ್ಣ ಹಾಕೋ ಧೈರ್ಯ ಬಂತದು. ಅದಕ್ಕೆ ನಾನು ಮಾಡಿಕೊಡ್ತೀನಿ ತೋರಿಸು ಅಂದ್ಬಿಟ್ಟು ನರಿ ಕರ್ಕೊಂಡು ಅದು ಅದೇ ಮಾರ್ಗದಲ್ಲಿ ಬರ್ತಾ ಇದೆ. ಆವಾಗ ದೂರದಲ್ಲೇ ನೋಡ್ತು ಸಿಂಹ, ಈ ಪ್ರಾಣಿಗಳೆಲ್ಲ ಬಣ್ಣ ಮೆತ್ಕೊಂಡು ಆಟ ಆಡ್ತಾ ಇದ್ದಾವೆ. ಆವಾಗ ಹತ್ರ ಬಂತು, ಪಕ್ಷಿ, ನಾನು ಮಲಗಿರೋ ಸಮಯದಲ್ಲಿ ನನ್ನ ಮೈಗೆ ಬಣ್ಣ ಹಾಕೋಷ್ಟು ಧೈರ್ಯ ಬಂತ ನಿನಗೆ? ಎಷ್ಟು ನಿನಗೆ ಧೈರ್ಯ? ನೋಡು ಯಾವ ಥರ ಇದೆ ನನ್ನ ಮೈ ಅಂದ್ಬಿಟ್ಟು ಸಿಂಹ ಪಕ್ಷಿನ ಗರ್ಜಿಸ್ತಾ ಇದೆ. ಅದಕ್ಕೆ ಆ ಪಕ್ಷಿ ಹೇಳುತ್ತೆ, ಭಾಳ ಒಳ್ಳೆ ಮಾತಿಂದ ಹೇಳ್ತಾ ಇದೆ, ಸಿಂಹರಾಜಣ್ಣ, ನಾನು ಬಣ್ಣ ತಂದ ಸಮಯದಲ್ಲಿ ತಾವು ಮಲಗಿದ್ರಿ. ನರಿಯಣ್ಣ ನಿಮಗೆ ಕವಲಾಗಿ ಕೂತಿದ್ದ. ನಾನು ನಿಮ್ಮನ್ನು ಏಳಿಸಿ ಬಣ್ಣ ಹಾಕಿದ್ರೆ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಅಂಥೇಳಿ ಬಣ್ಣನ ಹಂಗೆ ಹಾಕ್ಬಿಟ್ಟಿದ್ದೀನಿ. ಇವತ್ತು ಹೋಳಿ ಹಬ್ಬ,
ಬಣ್ಣ ಬಣ್ಣದ ಹೋಳಿಗಳೆಲ್ಲನೂ ನಮ್ಮ ಮೈಗೆಲ್ಲ ಅಂದ್ಕೊಂಡು ತುಂಬ ಜಾಲಿಯಾಗಿ ಆಟ ಆಡ್ತಾಯಿದ್ದೀವಿ. ಈ ಕಾಡಿನ ರಾಜ ನೀನೇ ಅಲ್ವಾ, ನಿನ್ನನ್ನು ಬಿಟ್ಟು ನಾವು ಹಬ್ಬ ಮಾಡ್ಕೊಂಡ್ರೆ ಚೆನ್ನಾಗಿರ್ತದ. ಆದ್ದರಿಂದ ನನ್ನ ಉದ್ದೇಶ ನಿಮಗೆ ಮೊದಲು ಬಣ್ಣ ಹಚ್ಚಿ ನಂತರ ನಾವೆಲ್ಲ ಹಚ್ಕೋಬೇಕು. ಸಿಂಹರಾಜ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಒಂದು ಡೈಲಾಗ್ನ ಆ ಪಕ್ಷಿ ಬಿಟ್ಬಿಡ್ತು. ಯಾತಕ್ಕೆ? ಸಿಂಹನಿಗೆ ಈ ಡೈಲಾಗ ಹೊಡೆದಿದ್ರೆ ಸಿಂಹ ಪಕ್ಷಿನ ಬಡ್ದು ಸಾಯಿಸ್ಬಿಡೋದು. ಆಗಲ್ಲ ತಕ್ಷಣ, ಓ ಆಗ ನೀನು ಒಳ್ಳೆ ಕೆಲಸನೇ ಮಾಡಿದೆ ಪಕ್ಷಿ, ಫುಲ್ ಬಣ್ಣದ ಹಬ್ಬ ಜಾಲಿಯಾಗಿ ಮಾಡಿ, ಹೋಳಿ ಬಣ್ಣದ ಹೋಳಿ ಎಲ್ಲ ಫುಲ್ಲು ಜಾಲ ಮಾಡಿ, ಆಮೇಲೆ ನನಗೂ ಬೆಳೀರಿ ಬಣ್ಣನ, ಮತ್ತು ವರ್ಷ ವರ್ಷ ಹೋಳಿ ಹಬ್ಬ ಮಾಡೋದನ್ನು ಮರಿಬೇಡಿ, ತುಂಬ ಜಾಲಿಯಾಗಿರಿ ಅಂದ್ಬಿಟ್ಟು ಹೇಳೋದು ಅಂತ ನಡ್ಕೊಂಡು ಹೊಂಟಾಯ್ತು. ಯಾವುದು? ಸಿಂಹ. ರೀಲ್ ಬಿಡ್ತಲ್ಲ ಒಂದು ಪಕ್ಷಿ, ನೀನೇ ಹೀರೋ ನೀನೇ ಕಿಂಗು ಅಂದ್ಬಿಟ್ಟು ಹೊಗಳ್ತಲ್ಲ. ಸಿಂಹಕ್ಕೆ ಭಾಳ ಖುಷಿ ಆಯಿತು. ಆಯಿತು, ವರ್ಷ ವರ್ಷ ಮಾಡಿ ನೀವು ಹಬ್ಬನ, ಹೋಳಿ ಹಬ್ಬ ಮಾಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅದ್ರ ಪಡ್ಗದು ಅದ್ರ ಗೂಡ್ಗೆ ಹೊಂಟಾಯ್ತು. ಈ ಪಕ್ಷಿಗಳೆಲ್ಲ ಫುಲ್ ಇನ್ನು ಬಣ್ಣದ ಹಬ್ಬ ಮಾಡ್ಕೊಂಡು ಜಾಲಿಯಾಗಿ ಆಡ್ತಾಯಿದ್ದಾವೆ. ಹೆಂಗಿತ್ತು ಮಕ್ಕಳ ಬಣ್ಣದ ಹಬ್ಬ, ಹೋಳಿ ಹಬ್ಬ ನಾವು ಚೆನ್ನಾಗಿ ಮಾಡ್ತೀವಲ್ವೇ? ಅದೇ ತರಕೆ ಪ್ರಾಣಿ ಪಕ್ಷಿಗಳು ಕೂಡ ಕಾಡಿನಲ್ಲಿ ಹೋಳಿ ಹಬ್ಬ ಮಾಡ್ಕೊಂಡಿದ್ದಾವೆ, ಮತ್ತು ವರ್ಷ ವರ್ಷ ಅವು ಮುಂದುವರಿಸ್ತವೆ ಅಂತ ಹೇಳಿ ಈ ಕಥೆನ ಇಷ್ಟು ನಿಲ್ಲಿಸ್ತೀನಿ. ತಾವು ಒಂದು ಲೈಕು ಕಾಮೆಂಟು ಕೊಟ್ಟು ನನಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಪ್ಲೀಸ್. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.